ಎಲ್ಲೊಟ್ಟಿಗೆ ಓಂಕಾರವನ್ನು ಹೇಳೋಣ. ಓ ಎಲ್ಲ ಆತ್ಮ ಜೊತೆಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ಈ ದಿನದ ಆತ್ಮದರ್ಶನ ಕ್ಲಾಸ್ ಚಿಂತನೆಯನ್ನು ಮುಂದುವರಿಸೋಣ. ಸೊ ನೀವೆಲ್ಲ ಆ ವಿಡಿಯೋಗಳನ್ನು ಕೇಳಿದ್ದೀರಿ ಅಂತ ತಿಳ್ಕೊಂಡಿದ್ದೇನೆ. ಕೆಲವರು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಆ ಪ್ರಶ್ನೆಗಳಿಗೆ ಉತ್ತರ ಹೇಳ್ತೇನೆ, ಆಮೇಲೆ ಮುಂದುವರಿಸೋಣ. ಸೊ ರಮಣಿಯವರು ಪ್ರಶ್ನೆ ಕೇಳಿದರು, ವೇದಾಂತದ ಪ್ರಕಾರ ಅಸ್ತಿ ಭಾತಿ ಪ್ರಿಯಂ ನಾಮ ರೂಪ ಇದು ಪ್ರಪಂಚ ಅಂತ. ಅಸ್ಥಿ ಅಂದರೆ ಇರುವಿಕೆ, ಭಾತಿ ಅಂದರೆ ಚೈತನ್ಯ. ಅಸ್ಥಿ ಭಾತಿ ಪ್ರಿಯಂ, ಪ್ರಿಯಂ ನಮ್ಮ ಪ್ರಿಯವಾದದ್ದು, ಮತ್ತು ನಾಮ ರೂಪ ನೇಮ್ ಆ್ಯಂಡ್ ಫಾರ್ಮ್ಗಳಿಂದ ಕೂಡಿದ್ದು ಪ್ರಪಂಚ. ಅದರಲ್ಲಿ ಅಸ್ಥಿ ಭಾತಿ ಪ್ರಿಯಂ ಇದು ಮೂರು ಬ್ರಹ್ಮನಿಗೆ ಸಂಬಂಧಪಟ್ಟದ್ದು, ನಾಮ ರೂಪಗಳು ಪ್ರಪಂಚಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳಿದೆ. ಸೊ ನಾನೇನು ಹೇಳಿದೆ, ನಾಮ ಅಂದರೆ ಅದು ಕೂಡ ಬ್ರಹ್ಮನಿಗೆ ಸಂಬಂಧಪಟ್ಟದ್ದು, ರೂಪ ಅದು ಕೂಡ ಬ್ರಹ್ಮನಿಗೆ ಸಂಬಂಧಪಟ್ಟದ್ದು. ನಾಮ ರೂಪಗಳು ಮಿಥ್ಯ. ಸೊ ಹಾಗಿದ್ದಲ್ಲಿ ಪ್ರಪಂಚ ಅಂತ, ಈ ಪ್ರಪಂಚ ಅಂತ ನಾವು ಏನು ಹೇಳ್ತೇವೆ, ಅಸ್ಥಿ ಭಾತಿ ಪ್ರಿಯಂ ಅದು ಮೂರು ಸತ್ಯ, ನಾಮ ರೂಪ ಮಿಥ್ಯ. ಆಯ್ತಾ, ನಾಮ ರೂಪಗಳು ಮಿಥ್ಯ. ಯಾವಾಗ ಮಿಥ್ಯ ಆಗುತ್ತೆ? ಈ ಲೋಟ ಅನ್ನೋದು ನಾ ರೂಪ, ಅದಕ್ಕೂ ನಾಮ ಕೊಡ್ತೇನೆ, ರೂಪ ಮತ್ತು ನಾಮ ಕೊಡ್ತೇನೆ. ಆಯ್ತಾ, ರೂಪ ಮತ್ತು ನಾಮ ಆ ವಸ್ತುವಿಗೆ ಸಂಬಂಧಪಟ್ಟಾಗ ಅದು ಮಿಥ್ಯ, ಯಾಕಂದರೆ ವಸ್ತು ಇಲ್ಲ ಅಲ್ಲಿ. ಆತ್ಮನಿಗೆ ಸಂಬಂಧಪಟ್ಟಾಗ ಅದು ಸತ್ಯ. ನಾಮ ಆತ್ಮನಿಗೆ ಸಂಬಂಧಪಟ್ಟಾಗ ಸತ್ಯ, ರೂಪ ಆತ್ಮನಿಗೆ ಸಂಬಂಧಪಟ್ಟಾಗ ಸತ್ಯ. ಅಂದರೆ ಇರುತ್ತೆ ಸತ್, ಅಸ್ಥಿ ಭಾತಿ ಪ್ರಿಯ ಮಾತ್ರ, ಸಚ್ಚಿತ್ ಆನಂದ ಮಾತ್ರ. ಅದು ಹೇಗಂತ ಹೇಳಿದರೆ, ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದ್ರೆ, ಬಂಗಾರದ ನೆಕ್ಲೆಸ್ ಇದೆ, ನೆಕ್ಲೆಸ್ ಇದೆ, ಚೈನ್ ಇದೆ, ಉಂಗುರ ಇದೆ. ಸೊ ಚೈನ್ ಅಂತ ಇದೆಯಾ, ಉಂಗುರ ಅಂತ ಇದೆಯಾ, ನೆಕ್ಲೆಸ್ ಅಂತ ಇದೆಯಾ, ಅದು ನಾಮರೂಪ. ಅಲ್ಲಿ ಇರೋದೇನು? ಬಂಗಾರ ಮಾತ್ರ. ಸೊ ಚೆಕ್ ನೆಕ್ಲೆಸ್ಸು ಚೈನು ನಾ ಬಂಗಾರ, ನೆಕ್ಲೆಸ್ಸು ಚೈನು ಮತ್ತು ಉಂಗುರ, ಅದು ಯಾವುದಕ್ಕೆ ಹೆಸರು ಕೊಟ್ಟದ್ದು? ಬಂಗಾರಕ್ಕೆ. ಸೊ ಇರೋದು ಆತ್ಮ ಮಾತ್ರ, ಆ ಆತ್ಮಕ್ಕೆ ನಾಮ ರೂಪಗಳನ್ನು ಆರೋಪಣೆ ಮಾಡ್ತಾರೆ. ಅದನ್ನು ನಾನು ಹೇಳಿದೆ, ನೀವು ನಾಮ ರೂಪವನ್ನು ವಸ್ತು ಹೇಳಬೇಡಿ, ಅದು ಆತ್ಮಕ್ಕೆ ಸಂಬಂಧಪಟ್ಟಾಗ ಸತ್ಯ ಆಗ್ತದೆ, ವಸ್ತುವಿಗೆ ಹೇಳಿದಾಗ ಅದು ಮಿಥ್ಯ ಆಗ್ತದೆ. ಅದಕ್ಕೆ ಎಲ್ಲ ನಾಮಗಳು ಆತ್ಮನಿಗೆ ಸಂಬಂಧಪಟ್ಟದ್ದು, ಯಾವ ನಾಮವೂ ಅಲ್ಲ ಆತ್ಮನಿಗೆ. ಆಲ್ ನೇಮ್ಸ್ ಆರ್ ಫಾರ್, ಅದೇ ಅದೇ, ಎಲ್ಲ ಆಲ್ ಫಾರ್ಮ್ಸ್ ಆರ್ ಫಾರ್ ಆತ್ಮ ಅಂಡ್ ನೋ ಫಾರ್ಮ್ ಇಸ್ ಆತ್ಮ. ಎಲ್ಲ ರೂಪಗಳು ಆತ್ಮಂದು, ಯಾವುದು ರೂಪ ಆತ್ಮಂದಲ್ಲ. ಯಾಕಂದ್ರೆ ಫಾರ್ ಎಕ್ಸಾಂಪಲ್, ಓಕೆ, ಸಮುದ್ರದ ಅಲೆ, ದೊಡ್ಡ ಅಲೆ, ಸಣ್ಣ ಅಲೆ, ನೊರೆ, ಓಕೆ, ಗುಳ್ಳೆ ಅಂತ ಇಲ್ಲ, ಅದು ಅಸ್ತಿತ್ವ ಇಲ್ಲ, ಅದು ನೀರು ಮಾತ್ರ. ಅವೆಲ್ಲ ನೀರಿನ ರೂಪ, ನೀರಿಗೆ ಯಾವ ರೂಪನೂ ಇಲ್ಲ. ಅರ್ಥ ಆಗ್ತಿದೆಯಾ? ಆತ್ಮನ ರೂಪ ಎಲ್ಲ, ಆದರೆ ಆತ್ಮನಿಗೆ ರೂಪ ಇಲ್ಲ. ಜಗತ್ತು ಕೂಡ ಬ್ರಹ್ಮನ ಒಂದು ರೂಪನೇ ಅಲ್ವಾ? ಜಗತ್ತು ಕೂಡ ಬ್ರಹ್ಮನ ರೂಪ. ಜಗತ್ತು ಬೇರೆ ಅಂತ ತಿಳ್ಕೊಂಡಾಗ ಅದು ಮಿಥ್ಯ, ಬ್ರಹ್ಮನ ಸ್ವರೂಪ ಅಂತ ತಿಳ್ಕೊಂಡಾಗ ಸತ್ಯ. ಅದಕ್ಕೆ ಬ್ರಹ್ಮ ಸತ್ಯ, ಜಗನ್ ಮಿಥ್ಯ. ಯಾವಾಗ?
ಜಗತ್ತು ಬ್ರಹ್ಮನಿಗೆ ಬೇರೆ ಅಂತ ತಿಳ್ಕೊಂಡಾಗ ಆಯ್ತಾ ಜಗತ್ತು ಬ್ರಹ್ಮನ ಸ್ವರೂಪ ಅಂತ ತಿಳ್ಕೊಂಡಾಗ ಜಗತ್ತು ಸತ್ಯ ಗೊತ್ತಾಯ್ತಾ ಆ ರೀತಿ ನಾಮ ರೂಪಗಳು ಮಿಥ್ಯ ಯಾವಾಗ ಆತ್ಮನಿಂದ ಬೇರೆ ಮಾಡಿದಾಗ ಅದು ಆತ್ಮನ ಸ್ವರೂಪ ತಗೊಂಡಾಗ ನಾಮ ರೂಪಗಳು ಕೂಡ ಸತ್ಯ ಆತ್ಮನ ಸ್ವರೂಪದಲ್ಲಿ ಉದಾಹರಣೆಗೆ ಬಂಗಾರ ಚೈನ್ ಅಲ್ಲ ಬಂಗಾರ ನೆಕ್ಲೇಸ್ ಅಲ್ಲ ನೆಕ್ಲೇಸ್ ಬಂಗಾರ ಚೈನ್ ಬಂಗಾರ ಅದೇ ರೀತಿ ಆತ್ಮ ಪ್ರಪಂಚ ಅಲ್ಲ ಪ್ರಪಂಚ ಆತ್ಮ ಆತ್ಮ ದೇಹ ಅಲ್ಲ ದೇಹ ಆತ್ಮ ಅರ್ಥ ಆಗಿದೆಯಾ ಆ ರೀತಿಯಲ್ಲಿ ನಾಮ ರೂಪಗಳು ನಾಮ ಆತ್ಮನಿಗೆ ಸಂಬಂಧಪಟ್ಟದು ರೂಪ ಕೂಡ ಆತ್ಮನಿಗೆ ಸಂಬಂಧಪಟ್ಟದು ರೂಪ ಬದಲಾಗ್ತಿದೆ ರೂಪ ಬಟ್ ನಿಜವಾಗಿ ನೋಡಿದ್ರೆ ಆತ್ಮ ಅದು ಬದಲಾಗ್ತಿರೋದ್ರಿಂದ ಅದು ಮಿಥ್ಯ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತಾ ಕಡೆಗೆ ಎರಡನೇ ಪ್ರಶ್ನೆ ಚಿದಾಭಾಸ ಸಾಕ್ಷಿ ರೂಪದಲ್ಲಿದ್ದಾಗ ಸಾಕ್ಷಿ ಮತ್ತು ಸಾಕ್ಷಿ ಅಂತ ಇದೆ ಸಾಕ್ಷಿ ಮತ್ತು ನೋಡುವುದು ಮತ್ತು ನೋಡುವಿಕೆ ಅಂತ ಇದೆ ಆಯ್ತಾ ಆ ನೋಡುವಿಕೆ ಮತ್ತು ನೋಡುವುದು ದಿ ಸೀನ್ ಇಸ್ ಮಿಥ್ಯ ಸೀನಿಗೆ ಅಸ್ತಿತ್ವ ಇಲ್ಲ ನೋಡಿದಕ್ಕೆ ಅಸ್ತಿತ್ವ ಇಲ್ಲ ಹಾಗೆ ನೋಡುವಿ ಸಿಯರ್ ಅಂಡ್ ಸೀನ್ ಅಂತ ಇಲ್ಲ ನಿಜವಾಗಿ ನೋಡಿದ್ರೆ ಅಲ್ಲಿರುವುದು ಅಬ್ಸಲ್ಯೂಟ್ ಮಾತ್ರ ಕೂಟಸ್ಥ ಕೂಟಸ್ಥ ಮಾತ್ರ ಸೊ ಹಾಗೆಬಿಟ್ಟು ಸಾಕ್ಷಿಯೇ ಕೂಟಸ್ಥ ಯಾವಾಗ ವೆನ್ ಯು ರಿಯಲೈಸ್ ಸೀನ್ ಇಸ್ ಮಿಥ್ಯ ಸಾಕ್ಷಿ ಚಿದಾಭಾಸನೇ ಸಾಕ್ಷಿ ಯಾವಾಗ ನಾಟ್ ಐಡೆಂಟಿಫೈ ವಿತ್ ದ ಬಾಡಿ ಅಂಡ್ ಮೈಂಡ್ ಚಿದಾಭಾಸಿ ಸಾಕ್ಷಿ ಸಾಕ್ಷಿ ಈಸ್ ಕೂಟಸ್ಥ ವೆನ್ ಯು ಐಡೆಂಟ್ ವೆನ್ ಯು ಸಿ ವೆನ್ ಯು ರೆಕಗ್ನೈಸ್ ದಟ್ ಸೀನ್ ಇಸ್ ಮಿಥ್ಯ ದೃಕ್ ಮತ್ತು ದೃಶ್ಯ ಇದೆಯಲ್ಲ ನೀವು ಅದರಲ್ಲಿ ತ್ರೀ ಸ್ಟೇಜಸ್ ಹೇಳಿದ್ರಿ ಹೌದು ರಿಯಲೈಸೇಷನ್ ಹೌದು ಅಲ್ವಾ ಅದರಲ್ಲಿ ಫಸ್ಟ್ ಸ್ಟೇಜ್ ಇದು ಚಿದಾಭಾಸ ಸ್ಟಾರ್ಟೆಡ್ ಸೀಯಿಂಗ್ ದಟ್ ದಿಸ್ ಇಸ್ ವಾಟ್ ಇಸ್ ಇಟ್ ದಿಸ್ ಇಸ್ ರಿಯಲ್ ದಿಸ್ ಇಸ್ ಅನ್ರಿಯಲ್ ಅಂತ ಹಾ ಡಿಸ್ಕ್ರಿಮಿನೇಷನ್ ಡಿಸ್ಕ್ರಿಮಿನೇಷನ್ ವಿವೇಕ ದಟ್ ಇಸ್ ಫಸ್ಟ್ ಲೆವೆಲ್ ಆಫ್ ರಿಯಲೈಸೇಷನ್ ಹೌದು then the Chidabhasa starts observing sakshi. sakshi then it is sakshi you heardri that since it is seeing it knows it is sakshi that it is seeing something the duality exists correct too. correct so that is the second stage of sakshi ha huh. third stage nalli you heardri that you will reach that state of brahman awareness when you don't see the other you see everything as brahman sorry when you don't see other ant helidre when seen is drashya athwa seen is mithya anta gotadaga there is no other mithya anta gotadaga ha drashya mithya anta gotadakke poorthi vedanta gottirbeku gnana irbeku illa ha mithya anta gotabekadre mithya andre eno nanu helide avagle so ಮಿಥ್ಯ ಅಂದರೆ ಕ್ಷಣ ಕ್ಷಣಕ್ಕೂ ಬದಲಾಗ್ತಿರೋ ರೂಪಕ್ಕೆ ನಾನೊಂದು ಹೆಸರು ಕೊಡ್ತೇನೆ ಆ ಹೆಸರು ಮತ್ತು ರೂಪ ಸತ್ಯ ಅಂತ ತಿಳ್ಕೊಳ್ತೇನೆ ಅದು ಅಲ್ಲ ಅಂತ ಗೊತ್ತಾಗಬೇಕು ಈಗ ಉದಾಹರಣೆಗೆ ದೇಹ ನಾನು ಅಂತ ಹೇಳಿದೆ ದೇಹ ಬದಲಾಗ್ತಾ ಇದೆ ಸೊ ಬದಲಾಗ್ತಿರೋದಕ್ಕೆ ನಾನೊಂದು ಹೆಸರು ಕೊಟ್ಟೆ ನಾನೊಂದು ಹೆಸರು ಶಾಶ್ವತ ದೇಹ ಬದಲಾಗಿದೆ ಹಾಗಿದ್ರೆ ನಾನು ಯಾರು ಚೈತನ್ಯ ದೇಹ ಬದಲಾಗ್ತಿದೆ ಯಾವ ಕ್ಷಣದಲ್ಲಿ ದೇಹ ನಾನಾದೆ ಬದಲಾಗ್ತಿರೋದು ನಾನೇ ಆಗಲಿಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಕಣ ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇದೆ ನಾನು ಬದಲಾಗಿದ್ರು ನಾನು ಹಾಗಾಗ್ಬಿಟ್ಟು ಏನ್ ಕಾಣ್ತಾ ಇದೆ ಅದು ಮಿಥ್ಯ ನಾನು ಇದನ್ನ ನೀವು ಇದನ್ನ ಇದು ಮಾಡಕ್ಕೆ ಇವಾಗ ಮೆಡಿಟೇಷನ್ ಮಾಡಿಸ್ತಾ ಇದ್ದೀರಲ್ವಾ ಅದರಲ್ಲಿ ಓವರ್ ಎ ಪೀರಿಯಡ್ ಆಫ್ ಟೈಮ್ ನಾವೆಲ್ಲ ಮರ್ತು ಐ ವಿಲ್ ಸ್ಟಾರ್ಟ್ ಅಬ್ಸರ್ವಿಂಗ್ ಓನ್ಲಿ ದ ಬ್ರೆತ್ and then what becomes the object why becomes the sakshi correct so ivaga so when do I release from that sakshi to awareness that is when you when you go into inner space there is no nothing to observe in the inner space
when you stay in the inner space, there are no object. So we have not yet gone into that inner space, Alva. Haan, ee ga bartalli, mundina stage nalli bartalla, dhyanadalli. So now this, at the moment that breath becomes an object, adakkondu now, adantara gaali, adakkondu, eno ondu, we have got some idea about the breath, Alva. Haudu. Adakkondu nama rupa kotti divel. Haudu, haudu. So that means we are still in that first stage or second stage. Correct, correct, correct. ಈಗ ನೆಕ್ಸ್ಟ್ ನೆಕ್ಸ್ಟ್ ಇಂದ ಅನ್ನೋ ಧ್ಯಾನದಲ್ಲಿ ಮುಂದೆ ಹೋಗ್ತದೆ, ನೆಕ್ಸ್ಟ್ ಸ್ಟೇಜ್ ಹೋಗ್ತದೆ. ಆಮೇಲೆ ಇನ್ನೊಂದು, ಸೊ ದಿಸ್ ಸಾಕ್ಷಿ ಅಂಡ್ ಅವೇರ್ನೆಸ್ ದಟ್ ಇಸ್ ಆರ್ ನಾಟ್ ದಿ ಸೇಮ್ ಅಲ್ವಾ? ನಮ್ಮ ಇಲ್ಲಮ್ಮ, ಅಂಡ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್, ದೇರ್ಸ್ ಓನ್ಲಿ ಒನ್ ಸಾಕ್ಷಿ, ಬ್ರಹ್ಮನ್. ದೇರ್ ಇಸ್ ನೋ ಅದರ್. ಬ್ರಹ್ಮನ್ ಇಸ್ ಓನ್ಲಿ ಅಲೋನ್ ಇಸ್ ಸಾಕ್ಷಿ. ವೆನ್ ಬ್ರಹ್ಮನ್ ಇಸ್ ನಾಟ್ ಅಬ್ಸರ್ವಿಂಗ್ ಎನಿಥಿಂಗ್, ಹಿ ಇಸ್ ಕಾಲ್ಡ್ ಬ್ರಹ್ಮನ್. ವೆನ್ ಬ್ರಹ್ಮನ್ ಅಬ್ಸರ್ವ್ ಸಮಥಿಂಗ್, ಅಬ್ಸರ್ವ್ ದಿ ಟೋಟಾಲಿಟಿ, ಹಿ ಇಸ್ ಕಾಲ್ಡ್ ಈಶ್ವರ. When Brahman observes your body and mind, it is called Sakshi. At the individual level. Individual level. When Brahman, and the Sakshi identifies with the body, it is called Jiva. So, how many Sakshis are there? The same in different forms. Only one Sakshi in the different Upadhi functions. Bere bere Upadhi and bere bere Esrashte. Sakshi Brahman Matra. ಇದು ಕ್ಲಿಯರ್ ಆಯ್ತಾ ಫಸ್ಟ್? ಇದು ಗೊತ್ತಾಯ್ತು. ದೇರ್ ಇಸ್ ಓನ್ಲಿ ಒನ್ ಸಾಕ್ಷಿ.